ಇವರಿವನ್ ಎಲ್ಲ ಸಿ ಇ ಟಿ ವಿದ್ಯಾರ್ಥಿಗಳಿಗೆ ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸಾಕಷ್ಟು ವಿದ್ಯಾರ್ಥಿಗಳು ಕಾಯ್ತಾ ಇದ್ದಾರೆ ಕಾಲೇಜಸ್ ಯಾವಾಗ ಶುರು ಆಗುತ್ತೆ ಅಂತ. ಫೈನಲಿ ಅಫಿಷಿಯಲ್ ಆಗಿ ಕನ್ಫರ್ಮೇಷನ್ ಕೂಡ ಮಾಡಿದ್ದಾರೆ, ಅನೌನ್ಸ್ಮೆಂಟ್ ಕೂಡ ಮಾಡಿದ್ದಾರೆ. ವಿಶ್ವೇಶ್ವರಯ್ಯ ತಾಂತ್ರಿಕ ಯೂನಿವರ್ಸಿಟಿ ವಿ ಟಿ ಯು ಅಂತ. ಇದು ಬಂದುಬಿಟ್ಟು ಎಲ್ಲ ಕೆ ಸಿ ಡಿ ವಿದ್ಯಾರ್ಥಿಗಳು, ಯಾರ್ಯಾರು ಇಂಜಿನಿಯರಿಂಗ್ ವಿದ್ಯಾರ್ಥಿಗಳು ಬರ್ತಾರೆ ಅಂಥ ವಿದ್ಯಾರ್ಥಿಗಳಿಗೆ ಕಾಲೇಜಸ್ ಶುರು ಆಗೋ ಡೇಟನ್ನು ಕೂಡ ಪ್ರಕಟಣೆ ಮಾಡಿದ್ದಾರೆ. ಇಲ್ಲಿ ನಿಮಗೆ ಅಕಾಡೆಮಿಕ್ ಕ್ಯಾಲೆಂಡರ್ ಫಸ್ಟ್ ಸೆಮಿಸ್ಟರ್ ಬಿ ಇ ಬಿ ಟೆಕ್ ಬಿ ಆರ್ಕ್ ಬಿ ಪ್ಲಾನ್ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಇಲ್ಲಿ ನಾವು ಬಿ ಬಿ ಟೆಕ್ ನೋಡೋದಾದರೆ 21ನೇ ತಾರೀಕಿನ ಶುರು ಆಗುತ್ತೆ. ಈ ತಿಂಗಳು ನವಂಬರ್ 21ರಲ್ಲಿ ಶುರು ಆಗುತ್ತೆ. ಇಂಡಕ್ಷನ್ ಪ್ರೋಗ್ರಾಮ್ ಮಾಡ್ತಾರೆ. ನಿಮಗೆ ಆ್ಯಕ್ಚುಲ್ ಕ್ಲಾಸಸ್ ಶುರು ಆಗೋದು 1/12/22. ನಿಮಗೆ ಡಿಸೆಂಬರ್ 1ರಿಂದ ನಿಮಗೆ ಆ್ಯಕ್ಚುಲ್ ಕ್ಲಾಸಸ್ ಶುರು ಆಗುತ್ತೆ. ಸೇಮ್ ಎಲ್ಲ ಬಿ ಬಿ ಟೆಕ್ ಬಿ ಆರ್ಕ್ ಬಿ ಪ್ಲಾನ್ವರೆಗೂ ಕೂಡ ಡಿಸೆಂಬರ್ 1ರಿಂದ ಆ್ಯಕ್ಚುಯಲ್ ಕ್ಲಾಸಸ್ ಶುರು ಆಗುತ್ತೆ. 21ನೇ ತಾರೀಕು ಈ ತಿಂಗಳು 21ನೇ ತಾರೀಕಿಂದ ನಿಮಗೆ ಇಂಡಕ್ಷನ್ ಪ್ರೋಗ್ರಾಮ್ ಕೂಡ ಕೊಡ್ತಾರೆ. ಲಾಸ್ಟ್ ವರ್ಕಿಂಗ್ ಡೇಸ್ ಬಂದುಬಿಟ್ಟು ಮಾರ್ಚ್ 18 ಆಗಿರೋದಂತ ಮಿಷನ್ ಮಾಡಿದ್ದಾರೆ. ಮಾರ್ಚ್ 18 ಲಾಸ್ಟ್ ವರ್ಕಿಂಗ್ ಡೇಸ್. ಮಾರ್ಚ್ 21ರಿಂದ ಮಾರ್ಚ್ 31ರವರೆಗೂ ನಿಮಗೆ ಪ್ರಾಕ್ಟಿಕಲ್ ಎಕ್ಸಾಮ್ನ ಮೆನ್ಷನ್ ಮಾಡಿದ್ದಾರೆ. ಥಿಯರಿ ಎಕ್ಸಾಮ್ ಬಂದುಬಿಟ್ಟು ಏಪ್ರಿಲ್ 3ರಿಂದ ಏಪ್ರಿಲ್ 28. ನಂತರ ಸೆಕೆಂಡ್ ಸೆಮಿಸ್ಟರ್ ಕಮೆನ್ಸ್ ಮಾಡೋದು ಮೇ 2 ಅಂತ ಹೇಳಿ ಮೆನ್ಷನ್ ಮಾಡಿದ್ದಾರೆ. ಇದು ಕೂಡ ಚೇಂಜಸ್ ಆದರೂ ಆಗಬಹುದು. ಒಟ್ಟಾರೆ ಈ ತಿಂಗಳು 21ರಿಂದ ನಿಮಗೆ ಕ್ಲಾಸ್ ಶುರು ಆಗುತ್ತೆ. ಅದೇ ರೀತಿ ನಿಮಗೆ ಈ ತಿಂಗಳು 21ರಿಂದ ನಿಮಗೆ ಇಂಡಕ್ಷನ್ ಪ್ರೋಗ್ರಾಮ್ ಡಿಸೆಂಬರ್ 1 ಇಂದ ನಿಮಗೆ ಕ್ಲಾಸಸ್ ಕೂಡ ಶುರು ಆಗುತ್ತೆ. ಇದು ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಆರ್ಟ್ ಸೆಮಿಸ್ಟರ್ ಬಗ್ಗೆ ಮೆನ್ಷನ್ ಮಾಡಿದ್ದಾರೆ. ಇಂಡಕ್ಷನ್ ಪ್ರೋಗ್ರಾಮ್ ಬಂದುಬಿಟ್ಟು 11 ದಿನ ಕಂಡಕ್ಟ್ ಮಾಡಬೇಕಾಗುತ್ತೆ. 10 ಡೇಸ್ ಇರ್ತಾರೆ ದ ಬಿಗಿನಿಂಗ್ ಆಫ್ ಸೆಕೆಂಡ್ ಸೆಮಿಸ್ಟರ್. ಈ ಫಸ್ಟ್ ಸೆಮಿಸ್ಟರಲ್ಲಿ 10 ಡೇಸ್, ಸೆಕೆಂಡ್ ಸೆಮಿಸ್ಟರ್ ನಿಮಗೆ 11 ಡೇಸ್ ಅಂತ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅದನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ. ಇಲ್ಲಿ ನಿಮಗೆ 6 ಡೇಸ್ ವರ್ಕಿಂಗ್ ಡೇಸ್ ಮಾಡಬೇಕಾಗುತ್ತೆ. ಸಟರ್ಡೆ ಬಂದುಬಿಟ್ಟು ಆಫ್ ವರ್ಕಿಂಗ್ ಡೇ ಆಗಿ ಇಂಪ್ಲಿಮೆಂಟ್ ಮಾಡಬೇಕಾಗುತ್ತೆ. ಅದನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ. ಅಲ್ಲಿ ವರ್ಕ್ ಎಲ್ಲ ಮಾಡಬೇಕು, ರಿಜಿಸ್ಟ್ರೇಷನ್ ನೋಟಿಫಿಕೇಷನ್ನು ಅವನ್ನೆಲ್ಲ ಮಾಡಬೇಕು. ಅದೇ ರೀತಿ ಆಫ್ಲೈನ್ ಕ್ಲಾಸಸ್ 80% ಕಂಡಕ್ಟ್ ಮಾಡಬೇಕು, 20% ಬಂದುಬಿಟ್ಟು ಆನ್ಲೈನ್ ಕಂಡಕ್ಟ್ ಮಾಡಬಹುದು. ಅಟೆಂಡೆನ್ಸ್ ಬಂದುಬಿಟ್ಟು ಮೆನ್ಷನ್ ಮಾಡೋಕ್ಕಾಗುತ್ತೆ, ಇನ್ಫಾರ್ಮ್ ಮಾಡೋಕ್ಕಾಗುತ್ತೆ. ಎ ಸಿ ಟಿ ಆಕ್ಟಿವಿಟಿ ಕೂಡ ಮೆನ್ಷನ್ ಮಾಡಿದ್ದಾರೆ. ಎನಿ ಕ್ಲಾರಿಫೈ ಇದ್ದರೆ ನೀವು ಮೇಲ್ ಮಾಡ್ಬೋದು ಅಂತ ಹೇಳಿ ಕೊಟ್ಟಿದ್ದಾರೆ. ಇದು ಇವತ್ತಿನ ವಿಡಿಯೋ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಎವ್ರಿ ಒನ್.